ಹರೇ ಕೃಷ್ಣ. ನೆಮ್ಮದಿ ಎಂಬುದು ಹೊರಗಿನ ಪ್ರಪಂಚದಲ್ಲಿ ಸಿಗುವ ವಸ್ತುವಲ್ಲ. ಅದು ನಿನ್ನ ಆಲೋಚನೆಗಳ ತಳಹಾದಿ. ಪರಿಸ್ಥಿತಿಗಳು ಹೇಗೆ ಇದ್ದರೂ ಮನಸ್ಸನ್ನು ಶಾಂತವಾಗಿಡುವುದು ಕೃಷ್ಣನ ಮೊದಲ ಪಾಠ. ನಿನ್ನ ಒಳಗಿನ ಶಾಂತಿಯೇ ನಿನ್ನ ಸುತ್ತಲಿನ ಗೊಂದಲಗಳಿಗೆ ಅಂತಿಮ ಉತ್ತರ. ಧೃತಿಗೆಡಬೇಡ, ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತಿದೆ. ಬದುಕು ಸದಾ ಒಂದೇ ಥರ ಇರುವುದಿಲ್ಲ. ಇಂದು ಸೋತಿದ್ದರೆ ನಾಳೆ ಗೆಲುವು ಖಚಿತ. ಕಷ್ಟದ ಸಮಯದಲ್ಲಿ ಸಹನೆ ಕಳೆದುಕೊಳ್ಳದಿರುವುದೇ ನಿಜವಾದ ಭಕ್ತಿ. ಕಾಲ ಎಲ್ಲದಕ್ಕೂ ಮದ್ದು ಅರಿಯುತ್ತದೆ. ಅಲ್ಲಿಯವರೆಗೂ ನಿನ್ನ ಪ್ರಯತ್ನವನ್ನು ನಿಲ್ಲಿಸಬೇಡ. ನಿನ್ನ ತಾಳ್ಮೆಗೆ ತಕ್ಕ ಪ್ರತಿಫಲವನ್ನು ಆ ಪರಮಾತ್ಮನೇ ತಂದುಕೊಡುತ್ತಾನೆ. ಬೇರೆಯವರ ಮೇಲಿನ ಸಿಟ್ಟು, ದ್ವೇಷ ನಿನ್ನ ಮನಸ್ಸಿನ ಶಾಂತಿಯನ್ನು ಕದಡುತ್ತದೆ. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಮುಕ್ತ ಮನಸ್ಸು ನಿನ್ನದಾಗಲಿ. ಪ್ರೀತಿ ಹಂಚಿದಷ್ಟು ನಿನ್ನ ಆತ್ಮಕ್ಕೆ ನಿರಾಳತೆ ಸಿಗುತ್ತದೆ. ಯಾರನ್ನೂ ದ್ವೇಷಿಸಬೇಡ. ಎಲ್ಲರಲ್ಲೂ ಆ ಕೃಷ್ಣನ ರೂಪವನ್ನು ಕಾಣಲು ಕಲಿ. ನಿನ್ನ ಹಣೆಬರಹವನ್ನು ನಿರ್ಧರಿಸುವುದು ನಿನ್ನ ಇಂದಿನ ಕರ್ಮಗಳು ಮಾತ್ರ. ಫಲಿತಾಂಶದ ಬಗ್ಗೆ ಯೋಚಿಸಿ ಸಮಯ ವ್ಯರ್ಥ ಮಾಡಬೇಡ. ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡು. ಪ್ರಾಮಾಣಿಕ ಪ್ರಯತ್ನಕ್ಕೆ ಎಂದಿಗೂ ಸೋಲಿಲ್ಲ ಎಂಬುದು ಕೃಷ್ಣನ ವಾಣಿ. ನಿನ್ನ ದಾರಿಯಲ್ಲಿ ನೀನು ಸಾಗು. ಯಶಸ್ಸು ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ಸಣ್ಣ ಪುಟ್ಟ ಸೋಲುಗಳಿಗೆ ಹೆದರಿ ಕೂರಬೇಡ. ನಿನ್ನೊಳಗೆ ಅಪಾರವಾದ ಶಕ್ತಿ ಇದೆ. ಬಿದ್ದಾಗಲೆಲ್ಲ ಮತ್ತಷ್ಟು ಬಲವಾಗಿ ಎದ್ದು ನಿಲ್ಲುವುದೇ ಜೀವನ. ದೈಹಿಕ ಶಕ್ತಿಗಿಂತ ಮನಸ್ಸಿನ ಧೈರ್ಯ ದೊಡ್ಡದು. ಕೃಷ್ಣ ನಿನ್ನ ಜೊತೆಗಿರುವಾಗ ನಿನಗೆ ಯಾವುದೇ ಭಯದ ಅಗತ್ಯವಿಲ್ಲ. ಪ್ರೀತಿ ಎಂದರೆ ಕೇವಲ ಪಡೆದುಕೊಳ್ಳುವುದಲ್ಲ, ಬದಲಾಗಿ ಏನನ್ನೂ ನಿರೀಕ್ಷಿಸದೆ ಕೊಡುವುದು. ನಿನ್ನ ಸುತ್ತಲಿರುವವರ ಮೇಲೆ ನಿಜವಾದ ಕಾಳಜಿ ತೋರ್ಪಡಿಸು. ಯಾರ ಹೃದಯವನ್ನು ನಿನ್ನ ಮಾತುಗಳಿಂದ ನೋಯಿಸಬೇಡ. ನೀನು ಕೊಡುವ ಪ್ರೀತಿ, ಕರುಣೆಯೇ ನಿನಗೆ ಶ್ರೀರಕ್ಷೆಯಾಗಿ ಹಿಂತಿರುಗುತ್ತದೆ. ನಕಾರಾತ್ಮಕ ಯೋಚನೆಗಳು ನಿನ್ನ ಯಶಸ್ಸಿನ ಹಾದಿಗೆ ಅತಿ ದೊಡ್ಡ ಶತ್ರುಗಳು. ಸದಾ ಧನಾತ್ಮಕವಾಗಿ ಯೋಚಿಸು, ಒಳ್ಳೆಯದೇ ಸಂಭವಿಸುತ್ತದೆ. ನಿನ್ನ ಮನಸ್ಸನ್ನು ನಿಯಂತ್ರಣದಲ್ಲಿಡುವುದು ನಿನ್ನ ಕೈಯಲ್ಲೇ ಇದೆ. ಮನಸ್ಸು ನಿನ್ನ ಗುಲಾಮನಾಗಬೇಕೇ ವಿನಃ ನೀನು ಮನಸ್ಸಿನ ಗುಲಾಮನಾಗಬೇಡ. ಅಪರಿಚಿತರ ಕಷ್ಟಕ್ಕೂ ಸ್ಪಂದಿಸುವ ಗುಣ ನಿನ್ನಲ್ಲಿರಲಿ. ಅದೇ ನಿಜವಾದ ಮಾನವೀಯತೆ. ಯಾರಿಗೆ ಗೊತ್ತು, ನೀನು ಮಾಡುವ ಒಂದು ಸಣ್ಣ ಸಹಾಯ ಯಾರದೋ ಬದುಕನ್ನು ಬದಲಿಸಬಹುದು. ನಿನ್ನ ಕೈಲಾದಷ್ಟು ಇತರರಿಗೆ ಒಳ್ಳೆಯದನ್ನು ಮಾಡು. ಆ ಪುಣ್ಯದ ಕೆಲಸವೇ ನಿನ್ನನ್ನು ಕೈ ಹಿಡಿದು ನಡೆಸುತ್ತದೆ. ನಿನ್ನನ್ನು ಬೇರೆಯವರೊಂದಿಗೆ ಹೋಲಿಸಿಕೊಂಡು ಕೀಳರಿಮೆ ಬೆಳೆಸಿಕೊಳ್ಳಬೇಡ. ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಯು ತನ್ನದೇ ಆದ ವಿಶಿಷ್ಟತೆ ಹೊಂದಿದೆ. ನಿನ್ನದೇ ಆದ ಹಾದಿಯಲ್ಲಿ ನೀನು ಶ್ರೇಷ್ಠ. ನಿನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡು. ಕೃಷ್ಣ ನಿನ್ನನ್ನು ಸುಮ್ಮನೆ ಸೃಷ್ಟಿಸಿಲ್ಲ. ಹಳೆ ನೆನಪುಗಳಲ್ಲೇ ಬದುಕುತ್ತಾ ಇಂದಿನ ದಿನವನ್ನು ಹಾಳು ಮಾಡಿಕೊಳ್ಳಬೇಡ. ಕಳೆದು ಹೋದ ಸಮಯ ಮರಳಿ ಬರಲ್ಲ. ನಾಳೆಯ ದಿನ ನಿನ್ನ ಕೈಯಲ್ಲಿಲ್ಲ. ಈ ಕ್ಷಣವನ್ನು ಆನಂದಿಸು. ಪ್ರೀತಿಯಿಂದ ಬದುಕು. ಇಂದಿನ ದಿನವನ್ನು ಸಾರ್ಥಕಗೊಳಿಸುವುದೇ ಬದುಕಿನ ಪರಮ ಸತ್ಯ. ಕಷ್ಟಗಳು ಬಂದಾಗ ದೇವರೆಲ್ಲಿದ್ದಾನೆ ಎಂದು ಪ್ರಶ್ನಿಸಬೇಡ. ನಿನ್ನನ್ನು ಬಲಿಷ್ಠಗೊಳಿಸಲು ದೇವರು ನೀಡಿರುವ ಪರೀಕ್ಷೆಗಳಿವೆ. ಬೆಂಕಿಯಲ್ಲಿ ಬೆಂದ ಚಿನ್ನವೇ ಆಭರಣವಾಗುವುದು. ನಿನ್ನ ಕಷ್ಟಗಳ ಹಿಂದೆ ಕೃಷ್ಣನ ಒಂದು ಸುಂದರವಾದ ಯೋಜನೆ ಇರುತ್ತದೆ. ನಂಬಿಕೆ ಕಳೆದುಕೊಳ್ಳಬೇಡ. ಅತಿಯಾದ ಆಸೆ ಮತ್ತು ಸ್ವಾರ್ಥ ಮನುಷ್ಯನನ್ನು ನಾಶದ ಹಾದಿಗೆ ಕೊಂಡೊಯ್ಯುತ್ತವೆ. ಇದ್ದುದರಲ್ಲೇ ತೃಪ್ತಿ ಪಡುವುದನ್ನು ಕಲಿತಾಗ ಮನಸ್ಸು ಪರಮಶಾಂತಿ ಸಿಗುತ್ತದೆ. ನೆಮ್ಮದಿ ಎಂಬುದು ಆಸ್ತಿಯಲ್ಲಿಲ್ಲ, ಅದು ನಿನ್ನ ತೃಪ್ತಿಯಲ್ಲಿದೆ. ಸರಳ ಬದುಕೆ ಸದಾ ಸುಖವನ್ನು ನೀಡುತ್ತದೆ. ಯಾರೂ ನಿನ್ನನ್ನು ನಂಬದಿದ್ದರೂ ಪರವಾಗಿಲ್ಲ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ.
ನಿನ್ನ ಅಂತರಾತ್ಮವೇ ನಿನ್ನ ನಿಜವಾದ ಮಾರ್ಗದರ್ಶಿ. ಕೃಷ್ಣನ ಆಶೀರ್ವಾದ ಸದಾ ಪ್ರಾಮಾಣಿಕರ ಮೇಲಿರುತ್ತದೆ. ಧೈರ್ಯವಾಗಿ ಮುನ್ನಡೆ. ಯಶಸ್ಸಿನ ಶಿಖರವನ್ನು ನೀನು ಮುಟ್ಟಿಯೇ ತೀರುತ್ತೀಯ. ಕೋಪ ಬಂದಾಗ ಮೌನವಾಗಿರುವುದೇ ಅತ್ಯುತ್ತಮ ಉಪಾಯ. ಆತುರದಲ್ಲಿ ಆಡುವ ಮಾತುಗಳು ಸಂಬಂಧಗಳನ್ನು ಮುರಿದು ಹಾಕಬಹುದು. ಶಾಂತ ಮನಸ್ಸಿನಿಂದ ಯೋಚಿಸಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ನಿನ್ನ ಮೌನವೇ ನಿನ್ನ ದೊಡ್ಡ ಶಕ್ತಿಯಾಗಲಿ. ಬದುಕಿನಲ್ಲಿ ಯಾರೂ ಶಾಶ್ವತರಲ್ಲ. ಎಲ್ಲವೂ ಬದಲಾಗುತ್ತಿರುತ್ತದೆ. ಈ ಬದಲಾವಣೆಯನ್ನು ಒಪ್ಪಿಕೊಂಡು ಬದುಕುವುದೇ ಜಾಣತನ. ಸುಖ ಬಂದಾಗ ಹಾರಾಡಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಸ್ಥಿತಪ್ರಜ್ಞೆ ನಿನ್ನದಾಗಲಿ. ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಗೌರವ ಬಹಳ ಮುಖ್ಯ. ಕೇವಲ ಸ್ವಾರ್ಥಕ್ಕಾಗಿ ಯಾರನ್ನೂ ಬಳಸಿಕೊಳ್ಳಬೇಡ. ಪ್ರೀತಿಯಿಂದ ಎಲ್ಲರ ಹೃದಯವನ್ನು ಗೆಲ್ಲಬಹುದು, ಅಧಿಕಾರದಿಂದಲ್ಲ. ನಿನ್ನ ಸುತ್ತಮುತ್ತ ಇರುವವರನ್ನು ಪ್ರೀತಿಸು, ಗೌರವಿಸು. ಬದುಕು ಸುಂದರವಾಗುತ್ತದೆ. ದಿನದ ಆರಂಭವನ್ನು ಒಂದು ನಗುವಿನೊಂದಿಗೆ ಮಾಡು. ಅದು ನಿನ್ನ ದಿನವನ್ನೇ ಬದಲಾಯಿಸುತ್ತದೆ. ಮುಖದ ಮೇಲಿನ ನಗು ಎಂತಹ ಕಷ್ಟವನ್ನು ಎದುರಿಸುವ ಶಕ್ತಿ ನೀಡುತ್ತದೆ. ಬೇರೆಯವರಿಗೂ ನಗುವುದನ್ನು ಕಲಿಸು. ಸಂತೋಷವನ್ನು ಹಂಚು. ನಿನ್ನ ನಗುವೇ ಜಗತ್ತಿಗೆ ನೀನು ನೀಡುವ ಅತ್ಯುತ್ತಮ ಕೊಡುಗೆ. ತಪ್ಪುಗಳು ಮನುಷ್ಯ ಸಹಜ, ಆದರೆ ಅವುಗಳಿಂದ ಕಲಿಯುವುದು ಮುಖ್ಯ. ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡುವುದು ಮೂರ್ಖತನ. ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು ತಿದ್ದಿಕೋ. ದಿನದಿಂದ ದಿನಕ್ಕೆ ಉತ್ತಮ ವ್ಯಕ್ತಿಯಾಗು. ಕೃಷ್ಣ ಸದಾ ತಿಳಿದುಕೊಳ್ಳುವವರಿಗೆ ದಾರಿ ತೋರುತ್ತಾನೆ. ಯಾರು ನಿನ್ನನ್ನು ನಿಂದಿಸಿದರೂ ನಿನ್ನ ದಾರಿಯನ್ನು ನೀನು ಬಿಡಬೇಡ. ಟೀಕೆಗಳು ನಿನ್ನನ್ನು ಬೆಳೆಸಬೇಕೇ ವಿನಃ ನಿನ್ನನ್ನು ಕುಗ್ಗಿಸಬಾರದು. ನಿನ್ನ ಯೋಗ್ಯತೆ ಏನು ಎಂಬುದು ನಿನಗೆ ಮತ್ತು ಆ ಕೃಷ್ಣನಿಗೆ ಗೊತ್ತಿರುತ್ತದೆ. ಲೋಕದ ಮಾತಿಗೆ ಕಿವಿಗೊಡದೆ ನಿನ್ನ ಕೆಲಸದಲ್ಲಿ ನಿರತನಾಗು. ಬದುಕಿನಲ್ಲಿ ಎಷ್ಟು ಎತ್ತರಕ್ಕೆ ಬೆಳೆದರೂ ವಿನಯವನ್ನು ಮರೆಯಬೇಡ. ವಿನಯವೇ ಮನುಷ್ಯನಿಗೆ ಅಸಲಿ ಆಭರಣ. ಅಹಂಕಾರ ಹೊಂದಿರುವವನು ಬೇಗನೆ ಪತನ ಹೊಂದುತ್ತಾನೆ. ಎಲ್ಲರನ್ನೂ ಸಮಾನವಾಗಿ ಕಾಣುವ ಉದಾತ್ತ ಮನೋಭಾವ ನಿನ್ನದಾಗಲಿ. ಕ್ಷಮಿಸುವ ಗುಣ ಅತಿ ದೊಡ್ಡ ದಾನ. ಯಾರೋ ಮಾಡಿದ ತಪ್ಪಿಗೆ ನಿನ್ನ ಮನಸ್ಸನ್ನು ನೋಯಿಸಿಕೊಳ್ಳಬೇಡ. ಕ್ಷಮಿಸಿಬಿಡು. ನಿನ್ನ ಮನಸ್ಸು ಹಗುರವಾಗುತ್ತದೆ. ಸೇಡಿನ ಉರಿಗಿಂತ ಕ್ಷಮೆಯ ಶಾಂತಿ ನಿನ್ನ ಬದುಕನ್ನು ಹಸನು ಮಾಡುತ್ತದೆ. ಕೃಷ್ಣ ಸದಾ ಕ್ಷಮಾಗುಣ ಉಳ್ಳವರ ಜೊತೆ ಇರುತ್ತಾನೆ. ನಿನ್ನ ಹೆತ್ತವರನ್ನು ಮತ್ತು ಗುರುಗಳನ್ನು ಸದಾ ಗೌರವದಿಂದ ಕಾಣು. ಅವರ ಆಶೀರ್ವಾದವೇ ನಿನ್ನ ಬದುಕಿನ ಅತಿ ದೊಡ್ಡ ರಕ್ಷಾ ಕವಚ. ಅವರು ತೋರಿಸಿದ ಪ್ರೀತಿ ಮತ್ತು ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವರ ಮುಖದಲ್ಲಿ ನಗು ಮೂಡಿಸುವುದೇ ನಿನ್ನ ಮೊದಲ ಕರ್ತವ್ಯವಾಗಲಿ. ಹಣ ಮತ್ತು ಅಧಿಕಾರ ತಾತ್ಕಾಲಿಕ, ಆದರೆ ನೀನು ಗಳಿಸುವ ಒಳ್ಳೆಯ ಹೆಸರೇ ಶಾಶ್ವತ. ನೀನು ಹೋದ ಮೇಲೂ ಜನರು ನಿನ್ನ ಒಳ್ಳೆಯ ಗುಣಗಳನ್ನು ನೆನಪಿಟ್ಟುಕೊಳ್ಳಬೇಕು. ಬದುಕಿರುವಾಗಲೇ 4 ಜನರಿಗೆ ಉಪಕಾರಿಯಾಗು. ಇದಕ್ಕಿಂತ ದೊಡ್ಡ ಸಾರ್ಥಕತೆ ಬೇರೇನೂ ಇಲ್ಲ. ಸೋಲು ಎನ್ನುವುದು ಬದುಕಿನ ಅಂತ್ಯವಲ್ಲ, ಅದು ಹೊಸ ಆರಂಭದ ಮುನ್ನುಡಿ. ಪ್ರಯತ್ನಪಟ್ಟು ಸೋಲುವುದರಲ್ಲಿ ಒಂದು ಹೆಮ್ಮೆ ಇದೆ. ಆ ಸೋಲೆ ನಿನಗೆ ಗೆಲುವಿನ ರಹಸ್ಯವನ್ನು ಹೇಳಿಕೊಡುತ್ತದೆ. ಧೈರ್ಯವಾಗಿ ಮುನ್ನುಗ್ಗು. ಜಯ ನಿನ್ನದಾಗುವುದು ಖಂಡಿತ. ನಿನ್ನ ಒಳಗಿನ ಸಕಾರಾತ್ಮಕ ಶಕ್ತಿಯನ್ನು ಎಂದಿಗೂ ಕಡೆಗಣಿಸಬೇಡ. ನೀನು ಅಂದುಕೊಂಡಿದ್ದನ್ನು ಸಾಧಿಸುವ ಸಾಮರ್ಥ್ಯ ನಿನಗಿದೆ. ಕೃಷ್ಣ ನಿನ್ನ ಹೃದಯದಲ್ಲಿ ಆತ್ಮನಾಗಿ ನೆಲೆಸಿದ್ದಾನೆ. ಆ ದೈವಿಕ ಶಕ್ತಿಯನ್ನು ಗುರುತಿಸು. ಬದುಕಿನ ಯುದ್ಧವನ್ನು ಗೆದ್ದು ತೋರಿಸು. ಮಾತು ಬೆಳ್ಳಿ, ಮೌನ ಬಂಗಾರ. ಆಡುವ ಮುನ್ನ ಯೋಚಿಸು. ನಿನ್ನ ಮಾತುಗಳು ಇತರರಿಗೆ ಪ್ರೇರಣೆಯಾಗಬೇಕೇ ವಿನಃ ನೋವಾಗಬಾರದು. ಮಧುರವಾದ ಮಾತುಗಳಿಂದ ಎಂತಹ ಶತ್ರುವನ್ನು ಮಿತ್ರನಾಗಿ ಮಾಡಿಕೊಳ್ಳಬಹುದು. ಸದಾ ಒಳ್ಳೆಯದನ್ನೇ ಮಾತನಾಡು.
ಒಳ್ಳೆಯದನ್ನೇ ಕೇಳು. ಪ್ರಕೃತಿಯನ್ನು ಪ್ರೀತಿಸು, ಅದರ ಮಡಿಲಲ್ಲಿ ಒಂದಿಷ್ಟು ಸಮಯ ಕಳಿ. ಗಿಡ ಮರಗಳು, ಪ್ರಾಣಿ ಪಕ್ಷಿಗಳಲ್ಲಿ ಭಗವಂತನ ಚೈತನ್ಯವಿದೆ. ಪರಿಸರವನ್ನು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಪ್ರಕೃತಿಯ ಶಾಂತಿ ನಿನ್ನ ಮನಸ್ಸಿನ ಆತಂಕವನ್ನು ದೂರ ಮಾಡುತ್ತದೆ. ಅಸೂಯೆ ಪಡೆದಿರುವುದರಿಂದ ನಿನ್ನ ನೆಮ್ಮದಿ ಮಾತ್ರ ಹಾಳಾಗುತ್ತದೆ. ಬೇರೆಯವರ ಏಳಿಗೆಯನ್ನು ನೋಡಿ ಸಂತೋಷ ಪಡುವುದನ್ನು ಕಲಿ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸುವ ಮನಸ್ಸು ದೇವರಿಗೆ ಹತ್ತಿರವಾಗುತ್ತದೆ. ನಿನ್ನ ಪಾಲಿನ ಸುಖ ನಿನಗೆ ಖಂಡಿತ ಸಿಗುತ್ತದೆ. ಕಾಯುವ ತಾಳ್ಮೆ ನಿನ್ನಲ್ಲಿರಲಿ. ಧನ್ಯವಾದಗಳು. ರಾಧೇ ಕೃಷ್ಣ.